ಕಳೆದ 3-4 ದಿನಗಳಿಂದ ಸಿಡಿಲು ಮಿಂಚಿನಿಂದ ಬೆಂಬಿಡದೆ ಸುರಿದ ಭಾರೀ ಮಳೆಯಿಂದಾಗಿ ಸೌದಿ ಅರೇಬಿಯಾದ ಹಲವು ಪ್ರದೇಶಗಳು ಜಲಾವೃತಗೊಂಡಿವೆ. ರಾಜಧಾನಿ ರಿಯಾದ್, ದಮಾಜ್, ಅಲ್ ಖಬರ್ ಹಾಗೂ ಜಿದ್ದಾ ಪ್ರದೇಶವು ಸಂಪೂರ್ಣ ಮುಳುಗಡೆಗೊಂಡು ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಈ ಮೊದಲೇ ಹವಾಮಾನ ಇಲಾಖೆ 1 ವಾರಗಳ ಕಾಲ ಬೆಂಬಿಡದೆ ಧಾರಾಕಾರ ಮಳೆ ಬೀಳುವ ಬಗ್ಗೆ ಮುನ್ಸೂಚನೆ ನೀಡಿದ್ದು, ಶಾಲಾ ಕಾಲೇಜುಗಳಿಗೆ ಈ ಮೊದಲೇ ರಜೆಯನ್ನ ಘೋಷಿಸಲಾಗಿದೆ. ಸೌದಿ ಅರೇಬಿಯಾದಲ್ಲಿ ವಾಹನ ದಟ್ಟಣೆ ಇದ್ದು ಅಲ್ಲಲ್ಲಿ ಸರಣಿ ಅಪಘಾತಗಳು ಕಂಡು ಬರ್ತಾ ಇದೆ. ಹೆಚ್ಚಿನ ನಿವಾಸಿಗಳು ತಮ್ಮ ಉದ್ಯೋಗಾವಕಾಶಕ್ಕಾಗಿ ಸೌದಿ ಅರೇಬಿಯಾದಲ್ಲಿ ನೆಲೆಯೂರಿದ್ದು ದಿನನಿತ್ಯದ ಕೆಲಸಕ್ಕೆ ಹಾಜರಾಗಲು ಹರಸಾಹಸ ಪಡುತ್ತಿದ್ದಾರೆ. ಮಳೆಯ ರಭಸಕ್ಕೆ ದಮಾಮ್ ವಿಮಾನ ನಿಲ್ದಾಣ ಕೂಡ ಸಂಪೂರ್ಣ ನೀರಿನಿಂದ ಆವೃತಗೊಂಡಿದ್ದು ತಾಯ್ನಾಡಿಗೆ ಮರಳುವ ಪ್ರಯಾಣಿಕರು ತಮ್ಮ ಆತ್ಮಸ್ಥೈರ್ಯವನ್ನು ಕಳೆದುಕೊಂಡಿದ್ದಾರೆ. ವಿಮಾನ ಹಾರಾಟದ ಸಮಯವೂ ಬದಲಾಗಿದೆ. ಅಲ್ ಖಬರ್, ರಿಯಾದ್ನ ಹಲವು ಪ್ರದೇಶಗಳು ಸಂಪೂರ್ಣ ಜಲಾವೃತಗೊಂಡಿದ್ದು ರಿಯಾದ್ನಲ್ಲಿ 10 ಲಕ್ಷಕ್ಕೂ ಹೆಚ್ಚು ಮಂದಿ ಕಾಣೆಯಾಗಿದ್ದು 4 ಮಂದಿ ಮೃತಪಟ್ಟ ಬಗ್ಗೆ ಸೌದಿ ಪತ್ರಿಕೆ ವರದಿ ಮಾಡಿದೆ. ಎಡಬಿಡದೆ ಮಳೆಯಿಂದಾಗಿ ದಮಾಮ್ನ ಮೊದಲ ಕೈಗಾರಿಕಾ ಪ್ರದೇಶ, ತಗ್ಗು ಪ್ರದೇಶವಾದ ಅಲ್ ಖೋದ್ರಿಯಾ, ಶಿಹಾತ್, ಕತೀಫ್ ಮುಂತಾದ ಪ್ರದೇಶ ಸಂಪೂರ್ಣ ಮುಳುಗಡೆಗೊಂಡ ಬಗ್ಗೆ ವರದಿಯಾಗಿದೆ. ಸುಮಾರು 400ಕ್ಕೂ ಮಿಕ್ಕಿ ವಾಹನಗಳು ಜಲಾವೃತಗೊಂಡಿದ್ದು ಮನೆಗಳು ಸಂಪೂರ್ಣ ನೆಲಸಮಗೊಂಡು ಜನಸಾಮಾನ್ಯರು ಬೀದಿ ಪಾಲಾಗಿದ್ದಾರೆ. ಮನೆ, ವಾಹನ ಕಳೆಕೊಂಡ ಸಂತ್ರಸ್ತರ ಅಹವಾಲವನ್ನು ಸೌದಿ ಸರ್ಕಾರ ಸ್ವೀಕರಿಸಲು ಮುಂದಾಗಿದೆ. ನೆರೆಯ ದೇಶವಾದ ಬಹರೇನ್ನಲ್ಲೂ ಭಾರೀ ಮಳೆಯಾಗಿದೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ವರ್ಷವಿಡೀ ಬೆಳಕನ್ನು ಚೆಲ್ಲುತ್ತಿರುವ ಸೌದಿ ಅರೇಬಿಯಾ ಇದೀಗ ದಿನನಿತ್ಯ ಕಗ್ಗತ್ತಲಿನಿಂದ ಕೂಡಿದೆ. ಈ ಬಾರಿ ಸೌದಿ ಅರೇಬಿಯಾ ಹವಾಮಾನ ಇಲಾಖೆಯ ಪ್ರಕಾರ ಇನ್ನೂ 3 ದಿವಸಗಳ ಕಾಲ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯಲಿದೆ ಎಂದು ಮುನ್ಸೂಚನೆ ನೀಡಿದೆ.